ಶಾಸಕ ಲಿಂಬಾವಳಿ ಅವರಿಗೆ ಶಾಕ್, ಕೆ ಶಿವರಾಮ್ಗೆ ಜಾಕ್ಪಾಟ್. ಓ ಇಂಟ್ರೆಸ್ಟಿಂಗ್. ಮಧೇಪುರ ಕ್ಷೇತ್ರದ ಬಿಜೆಪಿ ಟಿಕೆಟ್ ಯಾರು ಪಾಲಾಗುತ್ತೆ? ಮೊದಲ ಹಾಗೂ ಎರಡನೇ ಪಟ್ಟಿಯಲ್ಲಿ ಲಿಂಬಾವಳಿಗೆ ಟಿಕೆಟ್ ಮಿಸ್. ಮೂರನೇದು ಲಕ್ ಒಲಿಬಹುದಾ ಅಥವಾ ನಿವೃತ್ತ ಐಎಎಸ್ ಆಫೀಸರ್ ಶಿವರಾಮ್ ಅವರಿಗೆ ಬಿಜೆಪಿ ಮಣೆ ಹಾಕಬಹುದಾ? ಮೀಸಲು ಕ್ಷೇತ್ರ ಮೂವರ ನಡುವೆ ಟಿಕೆಟ್ಗಾಗಿ ತೀವ್ರ ಮಟ್ಟದ ಪೈಪೋಟಿ ಇದೆ. ಅರವಿಂದ್ ಲಿಂಬಾವಳಿ, ಕೆ ಶಿವರಾಮ್, ಡಾಕ್ಟರ್ ಸಂದೀಪ್ ಅವರ ನಡುವೆ ಟಿಕೆಟ್ಗಾಗಿ ಫೈಟ್ ಇದೆ. ಮಹದೇವಪುರ ಬಿಜೆಪಿಯ ಭದ್ರ ಕೋಟೆಗಳಲ್ಲಿ ಒಂದು, ಒನ್ ಆಫ್ ದಿ ಹೈಯೆಸ್ಟ್ ರೆವಿನ್ಯೂ ಜನರೇಟಿಂಗ್ ಕಾನ್ಸ್ಟಿಟ್ಯೂನ್ಸೀಸ್ ಇನ್ ಕರ್ನಾಟಕ. ಸೊ ಇವರಿಗೆ ಶಾಕು, ಇನ್ನೊಬ್ಬರಿಗೆ ಕೆ ಶಿವರಾಮ್ ಅವರಿಗೆ ಜಾಕು ಪಾಟು ಅಂತ ಹೇಳಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ, ಯಾವ ಹಂತಕ್ಕೆ, ಎಲ್ಲಿಗೆ, ನಾಟ್ ವೆರಿ ಶೋರ್, ಬಟ್ ಕಾದು ನೋಡಬೇಕು. ವಾಟ್ ಅಬೌಟ್ ಈಶ್ವರಪ್ಪನವರ ಸುಪುತ್ರ ಬಿ ಕಾಂತೇಶ್? ಹೌದು, ಬಿ ಕಾಂತೇಶ್ ಅವ್ರ ಕಥೆ ಏನು? ಗೋವಿಂದರಾಜನಗರದ್ದು ಏನು ಕಥೆ? ಅರುಣ್ ಸೋಮಣ್ಣವರಿಗೆ ಟಿಕೆಟ್ ಸಿಗ್ಬೋದಾ? ಅರುಣ್ ಸೋಮಣ್ಣವರಿಗೆ ಒಂದಲ್ಲ ಯಾವುದಾದ್ರೂ ಒಂದೇ ಒಂದು ಕಡೆ ಟಿಕೆಟ್ ಕೊಡಿ, ಒಂದು ಐದಾರು ಗುಬ್ಬಿ ಕೊಡಿ ಅಥವಾ ಗೋವಿಂದರಾಜನಗರ ಕೊಡಿ ಅಂತ ಮಾನ್ಯ ಸಚಿವರಾಗಿರುವ ವಿ ಸೋಮಣ್ಣ ಅವರು ಬೇಡಿಕೆಯನ್ನು ಇಟ್ಟಿದ್ದರು. ಆದರೆ ವಿ ಸೋಮಣ್ಣನವರಿಗೆ ಎರಡೂ ಕಡೆಗಳಲ್ಲಿ ಅವರಿಗೆ ಟಿಕೆಟ್ ಸಿಕ್ಬಿಡ್ತು. ಒಂದು ಚಾಮರಾಜನಗರದಲ್ಲಿ ಸಿಕ್ತು, ಇನ್ನೊಂದು ಸಿದ್ದರಾಮಯ್ಯನವರ ವಿರುದ್ಧ ವರುಣಾದಲ್ಲಿ ಸಿಕ್ತು, ಗೊತ್ತಾಯ್ತಾ? ಹಾಗಾಗಿ ಇಲ್ಲಿ ಸೋಮಣ್ಣನವರನ್ನೇ ಹಣಿಯುವ ತಂತ್ರನ ಎರಡು ಕಡೆ ಟಿಕೆಟ್ ಕೊಟ್ಟು ಅಂತ ನೀವು ಕೇಳ್ಬೋದು. ಹೌದು ಅಂತ ನನಗನ್ಸುತ್ತೆ.